ಹಾಯ್ ಫ್ರೆಂಡ್ಸ್, ನಾನಿವಾಗ ಹೇಳ್ತಿರೋದು ಸ್ಯಾಮ್ಸಂಗ್ ಆ್ಯಡ್ ವಾಶ್ ಅಂತೇಳಿ. ಇದು ಸ್ಯಾಮ್ಸಂಗಲ್ಲಿ ಮೇನ್ ಬಂದು ನಿಮಗೆ ಆ್ಯಡ್ ವಾಶ್ ಅಂತೇಳಿ ಒಂದು ಕೊಟ್ಟಿದ್ದಾರೆ. ಆ್ಯಡ್ ವಾಶ್ ಅಂದ್ರೆಗಿನ ನಾವು ಯಾವುದಾದ್ರು ಬಟ್ಟೆ ಮರ್ತಿರ್ತೀವಲ್ಲ, ಆ ಮರ್ತಿದ್ದ ಬಟ್ಟೆನ ಹಾಕೋದಕ್ಕೆ ಆ್ಯಡ್ ವಾಶ್ ಅಂತ ಹೇಳ್ತಾರೆ. ಆ್ಯಕ್ಚುಲಿ ಬೇರೆ ವಾಷಿಂಗ್ ಮಿಷಿನ್ಸಲ್ಲಿ ನಾವು ನಾರ್ಮಲಾಗಿ ಬಟ್ಟೆ ಮರ್ತಿದ್ರೆ ಫುಲ್ ಪ್ರೋಸೆಸ್ ಕಂಪ್ಲೀಟ್ ಆಗಿದ್ಮೇಲೆ ಓಪನ್ ಆಗುತ್ತೆ. ಬಟ್ಟೆ ನೆನೆಟ್ಟು ವಾಶ್ ಮಾಡಿ ಡ್ರೈ ಮಾಡಿದ ಮೇಲೆ ಓಪನ್ ಆಗುತ್ತೆ. ಬಟ್ ಇದರಲ್ಲಿ ನಿಮಗೆ ಕ್ಲೋಸ್ ಇದ್ದರೂ ಕೂಡ ಜಸ್ಟ್ ಪಾಸ್ ಮಾಡಿಕೊಂಡು ನೀವು ಈ ಬಟನ್ ಪ್ರೆಸ್ ಮಾಡಿ ಶರ್ಟ್ನ ಪ್ಯಾಂಟ್ನ ಫೋಲ್ಡ್ ಮಾಡಿ ಇದರೊಳಗೆ ಹಾಕ್ಬೋದು. ಇದೆ ಆ್ಯಡ್ ವಾಶ್ ಅಂತೇಳಿ ಬರುತ್ತೆ. ಇದು ನ್ಯೂ ಮಾಡೆಲ್ ಇದು ಆ್ಯಡ್ ವಾಶ್. ಪ್ಲಸ್ ಇದರಲ್ಲಿ ಇನ್ನೊಂದು ಸ್ಪೆಷಲ್ ಏನಂದರೆ ನಿಮಗೆ ಸ್ಪೆಷಲ್ ಆಪ್ಷನ್ಸ್ ಏನಂದರೆ ಡಿಜಿಟಲ್ ಇನ್ವರ್ಟರ್ ಟೆಕ್ನಾಲಜಿ ಬರುತ್ತೆ. ಡಿಜಿಟಲ್ ಇನ್ವರ್ಟರ್ ಟೆಕ್ನಾಲಜಿ ಇರೋದ್ರೆ ಮಿಷಿನ್ ವೈಬ್ರೇಟ್ ಆಗೋದಿಲ್ಲ, ನಾಯ್ಸ್ಲೆಸ್ ಇರುತ್ತೆ, ಪವರ್ ತುಂಬ ಕಡಿಮೆ ತೊಗೊಳ್ತೈತೆ. ಇದು ಇವಾಗ ನ್ಯೂ ಮಾಡೆಲ್ಸ್ ಎಲ್ಲ ಬರ್ತಿರೋ ಡಿಜಿಟಲ್ ಇನ್ವರ್ಟರ್ ಟೆಕ್ನಾಲಜಿ. ಪ್ಲಸ್ ಅದಲ್ಲದೆ ನಿಮಗೆ ಇದರಲ್ಲಿ ಎಕೋಬಬಲ್ ಅಂತೇಳಿ ಬರುತ್ತೆ. ಇದರಲ್ಲಿ ಎಕೋಬಬಲ್ ಅಂತೇಳಿ ಒಂದು ಕೆಳಗಡೆ ಒಂದು ಮಿಷಿನ್ ಇರುತ್ತೆ. ಆ ಎಕೋಬಬಲ್ ಏನು ಯೂಸ್ ಆಗುತ್ತೆ ಅಂದ್ರೆಗಿನ ನಾರ್ಮಲಾಗಿ ಆ ಮಿಷಿನ್ ಬಬಲ್ ಕ್ರಿಯೇಟ್ ಮಾಡಿ ವಾಶ್ ಮಾಡುತ್ತೆ. ಆ ಬಬಲ್ ಕ್ರಿಯೇಟ್ ಮಾಡೋದ್ರಿಂದ ಕ್ಲಾತಿಗಿರೋ ಕಲೆಗಳಾಗಲಿ, ಮಾರ್ಕ್ಸ್ ಆಗಲಿ, ಸ್ಟೈನ್ಸ್ ಆಗಲಿ ಎಲ್ಲ ರಿಮೂವ್ ಆಗುತ್ತೆ. ಇದು ಎಕೋಬಬಲ್ಗೆ 10 years ವಾರಂಟಿ ಬರುತ್ತದೆ. ಎಕೋಬಬಲ್ಗೆ 10 years ವಾರಂಟಿ ಪ್ಲಸ್ ಡಿಜಿಟಲ್ ಇನ್ವರ್ಟರ್ ಟೆಕ್ನಾಲಜಿಗೆ 10 years ವಾರಂಟಿ. ಟೋಟಲ್ ಮಿಷಿನಿಗೆ ಬಂದು 3 ವರ್ಷ ವಾರಂಟಿ ಬರುತ್ತೆ. ಇದು ಸ್ಯಾಮ್ಸಂಗಲ್ಲಿ ಹೈಲೈಟ್ ಆಗುತ್ತೆ, ಎಕೋಬಬಲು ಪ್ಲಸ್ ಆ್ಯಡ್ ವಾಶ್. ಪ್ಲಸ್ ಇನ್ನೊಂದು ಏನಂದರೆ ಸಿರಮಿಕ್ ಹೀಟ್ರ್ ಅಂತೇಳಿ ಬರುತ್ತೆ. ಸಿರಮಿಕ್ ಹೀಟ್ರ್ ಇರೋದ್ರಿಂದ ಏನಾಗುತ್ತೆ, ಎಲ್ಲ ಬೇರೆ ವಾಷಿಂಗ್ ಮಿಷಿನ್ಸ್ಗೆಲ್ಲ ಬೋರ್ ವಾಟರ್ ಏನಾದರೂ ಯೂಸ್ ಮಾಡಿದ ತಕ್ಷಣ ಸಿರಮಿಕ್ ಹೀಟ್ರ್ ಕಾಯಿಲ್ ರಸ್ಟ್ ಇಡೋ ಚಾನ್ಸಸ್ ಇರುತ್ತೆ. ಸ್ಯಾಮ್ಸಂಗ್ ಸಿರಮಿಕ್ ಹೀಟ್ರ್ ಇರೋದ್ರಿಂದ ಪವರ್ ತುಂಬ ಕಡಿಮೆ ತಗೊಳುತ್ತೆ, ಬೇಗ ಹೀಟ್ ಆಗುತ್ತೆ. ಪ್ಲಸ್ ಬೋರ್ ವಾಟರ್ ಯೂಸ್ ಮಾಡೋದು ಕೂಡ ರಸ್ಟ್ ಇಡೋದಿಲ್ಲ. ಇದು ಸಿರಮಿಕ್ ಹೀಟ್ರ್ ಸ್ಯಾಮ್ಸಂಗಲ್ಲಿ ಯೂಸ್ ಮಾಡ್ತಾರೆ. ಪ್ಲಸ್ ಇದೆಲ್ಲ ಫೆದರ್ ಟಚ್ ಬರುತ್ತೆ. ನೀವು ಈಸಿ ಆಪ್ರೇಟಿಂಗ್ ಮಾಡ್ಕೋಬೋದು. ನಿಮಗೆ ಯಾವ ಥರ ಬೇಕು ಆ ಥರ ವಾಶ್ ಇಟ್ಕೋಬೋದು. ಕಾಟನ್ನು, ಸಿಂಥೆಟಿಕ್ಕು, ಉಲನ್ನು, ಬೇಬಿ ಕೇರು, 15 ಮಿನಿಟ್ಸಲ್ಲೂ ವಾಶ್ ಮಾಡ್ಕೋಬೋದು. ಸ್ಯಾಮ್ಸಂಗಲ್ಲಿ ಇದೊಂದು ಪ್ಲಸ್ ಪಾಯಿಂಟು. 15 ಮಿನಿಟ್ಸಲ್ಲೇ ಸೋಕ್ ಮಾಡಿ ವಾಶ್ ಮಾಡಿ ಡ್ರೈ ಮಾಡ್ತು, ಒಂದು ಶರ್ಟ್ ಒಂದು ಪ್ಯಾಂಟ್ ಹಾಕ್ಕೊಂಡು. ಪ್ಲಸ್ ಅದಲ್ಲದೆ ನಿಮಗೆ ಇದರದ್ದು ಬಂದು ನಿಮಗೆ ಸ್ಪೆಷಲ್ ಡೈಮಂಡ್ ಡ್ರಮ್ ಟೆಕ್ನಾಲಜಿ ಇರುತ್ತೆ. ಡೈಮಂಡ್ ಡ್ರಮ್ ಶೇಪ್ ಇರೋದ್ರಿಂದ ಡ್ರಮ್ ಕಲರ್ ಕ್ಲೀನಿಂಗ್, ಸ್ಕ್ರಬ್ಬಿಂಗ್ ಆಪ್ಷನ್ಸ್ ಎಲ್ಲ ಚೆನ್ನಾಗಾಗುತ್ತೆ. ನಾವು ದೋಬಿ ವಾಶ್ ಹೇಳ್ತೀವಲ್ಲ, ಆ ಥರ ತಂಬಲ್ ವಾಶ್ ಆಗುತ್ತೆ. ಬಂಡೆ ಮೇಲಿಂದ ಕೆಳಗೆ ಬೀಳೋದ್ರಿಂದ ಚೆನ್ನಾಗಿ ವಾಶ್ ಆಗುತ್ತೆ. ಪ್ಲಸ್ ಇದರಲ್ಲಿ ಕೂಡ ನಿಮಗೆ ಜೆಟ್ ಸ್ಪ್ರೇ ಕೊಟ್ಟಿದ್ದಾನೆ. ಇದರಿಂದ ವಾಟರ್ ಸ್ಪ್ರೇ ಬೀಳೋದ್ರಿಂದ ಕ್ಲಾತ್ ಕಲೆಗಳೆಲ್ಲ ರಿಮೂವ್ ಆಗುತ್ತೆ. ನಿಮಗೆ ನೀವು ಕ್ಲಾತ್ ವೇಜ್ ಹೆಂಗೆ ಸೆಲೆಕ್ಟ್ ಮಾಡ್ಕೊಂತೀರಿ ಹಂಗೆ ಹಾಟ್ ವಾಟರ್ ಟೆಂಪ್ರೇಚರ್ ರಿನ್ಸ್ವೆಲ್ಲ ಸೆಲೆಕ್ಟ್ ಆಗುತ್ತೆ. ಇದು 9 kg ಪ್ಲಸ್ 9/6 ಅಂತ ಬರುತ್ತೆ. 9 kg 9 ಜೊತೆ ಬಟ್ಟೆ ಹಾಕ್ಬೋದು. 9 ಪ್ಯಾಂಟ್ 9 ಶರ್ಟ್ ಬಟ್ಟೆ ನೆನೆಟ್ಟು ವಾಶ್ ಮಾಡಿ ಡ್ರೈ ಮಾಡಿ ಕೊಡುತ್ತೆ. 6 kg ಫುಲ್ ಡ್ರೈ ಆಗುತ್ತೆ, 100% ಡ್ರೈ ಆಗುತ್ತೆ. 6 kg 9 kg ವಾಶ್ ಆಗುತ್ತೆ. ನಿಮಗೆ ಮಾಡೆಲ್ ನಂಬರ್ ಬಂದು ನಿಮಗೆ ಇಲ್ಲಿ ಬರುತ್ತೆ. ಮಾಡೆಲ್ ನಂಬರ್ ಇದಿರುತ್ತೆ. ಮಾಡೆಲ್ ನಂಬರ್ WD90K6410. ಕಾಯಿನ್ಸು, ಪಿನ್ಸ್ ಏನಿದ್ರು ಕೂಡ ಇದರಲ್ಲಿರುತ್ತೆ. ಪ್ರೆಸ್ ಮಾಡಿ ಇದು ಮಾಡಿದ್ರೆ ವಾಟರ್ ಬರುತ್ತೆ. ಪ್ಲಸ್ ಇದರಲ್ಲಿ ನೀವು ವೀಕ್ಲಿ ಒಂದು ಸ್ವಲ್ಪ ಕ್ಲೀನ್ ಮಾಡ್ಕೋಬೋದು. ಇದರಲ್ಲಿ ಎಕೋ ಡ್ರಮ್ ಕ್ಲೀನಿಂಗ್ ಅಂತಿದೆ, ಡ್ರಮ್ ಕ್ಲೀನ್ ಕೂಡ ಮಾಡ್ಕೋಬೋದು. ನೀವು ಟ್ಯಾಪ್ ಕನೆಕ್ಷನ್ ಕಂಪಲ್ಸರಿ ಇರಬೇಕಾಗುತ್ತೆ. ಇದಕ್ಕೆ ಸಪ್ರೇಟ್ ಟೆಕ್ನಿಷಿಯನ್ ಬಂದು ಟ್ಯಾಪ್ ಕನೆಕ್ಷನ್ ಕೊಡ್ತಾರೆ. ಇದು ಸಪ್ರೇಟ್ ವಾಟರ್ ಕನೆಕ್ಷನ್ ಬರುತ್ತೆ. ಇದು ಲಬ್ಬರ್ ಕ್ಲೀನಿಂಗ್ ಮಾಡ್ಕೋಬೋದು. ನೀವು ಕ್ಲೀನಿಂಗ್ ಪರ್ಪಸ್ಗೂ ಕೊಟ್ಟಿದ್ದಾರೆ ಲಬ್ಬರು. ಪ್ಲಸ್ ಇದೆಲ್ಲ ಗ್ಲಾಸ್ ಇರುತ್ತೆ. ಹಾಯ್ ಫ್ರೆಂಡ್ಸ್, ಇವಾಗ ಹೇಳಿದ್ದು ನಾನು ಸ್ಯಾಮ್ಸಂಗ್ ಆ್ಯಡ್ ವಾಶ್ 9 kg 9/6 kg ಎಕೋಬಬಲ್ ಡಿಜಿಟಲ್ ಇನ್ವರ್ಟರ್ ಟೆಕ್ನಾಲಜಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಚಾನಲ್ನ ಲೈಕ್ ಮಾಡಿರಿ.